ರಾತ್ರಿ ಸುಮಾರು 11 ಗಂಟೆ ಆಗ್ತಾ ಇತ್ತು. ಜನಿಲಿಯಾ ತನ್ನ ರೂಮಲ್ಲಿ ಕುತ್ಕೊಂಡು ಸ್ಟಡಿ ಮಾಡ್ತಾ ಇದ್ಲು. ಆಗ ಅವಳ ಕಿಟಕಿಯ ಕನ್ನಡಿಯು ಹೊಡೆದೋಯ್ತು. ರಾತ್ರಿಯ ಶಾಂತವಾದ ವಾತಾವರಣದಲ್ಲಿ ಆ ಶಬ್ದ ತುಂಬಾ ಭಯಾನಕವಾಗಿ ಕೇಳಿಸ್ಕೊಂಡಿತ್ತು. ಅವಳು ಆ ಶಬ್ದಕ್ಕೆ ತುಂಬಾನೇ ಭಯಪಟ್ಟು ನಿಂತ್ಕೋತಾಳೆ ಮತ್ತು ಅವಳ ದೃಷ್ಟಿ ಒಂದು ಪೇಪರ್ ಮೇಲೆ ಹೋಗುತ್ತೆ. ಅದು ಕಿಟಕಿನ ಹೊಡೆದು ಮನೆ ಒಳಗಡೆ ಬಂದಿತ್ತು. ಅವಳು ಆ ಪೇಪರ್ನ ತೆಗೆದು ನೋಡ್ತಾಳೆ. ನಾಳೆ ರಾತ್ರಿ ಸರಿಯಾಗಿ 11 ಗಂಟೆಗೆ ಈ ಜಾಗಕ್ಕೆ ಬರಬೇಕು. ಅದು ಆದ ನಂತರನೇ ಈ ಆಟ ಶುರು ಆಗುತ್ತೆ. ಇದನ್ನ ಓದಿ ಅವಳಿಗೆ ಆಶ್ಚರ್ಯವಾಗುತ್ತೆ ಮತ್ತು ಮನಸ್ಸಲ್ಲಿ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಇದನ್ನು ಯಾರು ಬರೆದಿರೋದು ಅಂತ, ಈ ಲೆಟರ್ ಯಾರು ಹಾಕಿದ್ದು, ಈ ಪ್ರಶ್ನೆಗೆ ಉತ್ತರ ತಿಳ್ಕೊಳ್ಳೋಕೋಸ್ಕರ ಅವಳು ಮರುದಿನ ರಾತ್ರಿ ಸರಿಯಾಗಿ 11 ಗಂಟೆಗೆ ಆ ಜಾಗಕ್ಕೆ ಹೋಗ್ತಾಳೆ. ಈ ಜಾಗ ಸಿಟಿಯ ಹೊರಗಡೆ ತುಂಬಾ ಶಾಂತವಾಗಿತ್ತು. ಒಂದು ಟೇಬಲ್ ನೆಲದ ಮೇಲೆ ಇತ್ತು ಮತ್ತು ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡದಾಗಿರೋ ಮನೆ ಕೂಡ ಇತ್ತು. ಈ ಟೇಬಲ್ ಇಲ್ಲಿ ಮತ್ತೆ ರಸ್ತೆಯಲ್ಲಿ. ಆಗ ಆ ಸಮಯದಲ್ಲಿ ಒಬ್ಬೊಬ್ಬರಾಗಿ 3 ಜನ ಅಲ್ಲಿಗೆ ಬರ್ತಾರೆ. ನೀವೇನ ನನ್ನ ಇಲ್ಲಿ ಕರೆದಿದ್ದು? ಇಲ್ಲಪ್ಪ, ನನಗಿಲ್ಲಿಗೆ ಬರೋದಕ್ಕೆ ಒಂದು ಲೆಟರ್ ಜೊತೆ ಇನ್ವಿಟೇಷನ್ ಬಂದಿತ್ತು. ಹೀಗೆ ಮಾತಾಡ್ತಿರ್ಬೇಕಾದ್ರೆ ಅವ್ರ ಎಲ್ರಿಗೂ ಗೊತ್ತಾಗುತ್ತೆ ಒಂದು ಲೆಟರ್ ಮೂಲಕ ಆ 4 ಜನರನ್ನು ಇಲ್ಲಿ ಕರೆದಿರೋದು ಅಂತ. ನನ್ಗೆ ಏನೂ ಅರ್ಥ ಆಗ್ತಿಲ್ಲ. ನಮ್ಮನ್ನಿಲ್ ಕರೆದಿದ್ದಾರೆ, ಆದ್ರೆ ಯಾರು ನಮ್ಮನ್ನಿಲ್ ಕರೆದಿದ್ದಾರೋ ಅವ್ರು ನಮಗ್ ಕಾಣಿಸ್ತಾನೆ ಇಲ್ಲ ಅಲ್ವಾ? ನಾನ್ ಇಲ್ಲಿದ್ದೀನಿ ಗೆಳೆಯರೇ. ಒಂದು ಕ್ಲೌನ್ ಅವ್ರ ಮುಂದೆ ನಿಂತಿರುತ್ತೆ. ಹಲೋ ಗೆಳೆಯರೇ, ಎಲ್ರು ಹೇಗಿದ್ದೀರಾ? ಈ ಕ್ಲೌನ್ ನೋಡಕ್ಕೆ ತುಂಬಾನೇ ಭಯಾನಕವಾಗಿತ್ತು. ಯಾರು ನೀನು? ನಾನು ಈ ಗೇಮ್ನ ಮುಖ್ಯಸ್ಥ ಅನ್ಬಹುದು. ಮುಂದಿನಿಂದ ಎಲ್ಲ ಗೇಮ್ಗಳನ್ನ ನಾನೇ ನಿಮ್ ಜೊತೆ ಆಡ್ತೀನಿ. ಮೊದ್ಲು ನನ್ಗಿದೆ ಹೇಳಿ, ನಿಮ್ಗಳ ಹೆಸರೇನು ಅಂತ? ನನ್ನ ಹೆಸರು ಚನೆಲಿಯಾ. ಕಾರ್ತಿಕ್. ನಾನು ಸುಶಾಂತ್. ಮತ್ತೆ ನಾನ್ ರಸ್ಟಿ. ತುಂಬಾ ಸುಂದರವಾದ ಹೆಸರುಗಳು ನಿಮ್ದು. ಸರಿ, ನಿಮ್ಗೀಗ ಈ ಗೇಮ್ನ ಒಂದು ಟ್ರೈಲರ್ ತೋರಿಸ್ತೀನಿ. ನೀವೆಲ್ಲರೂ ನಿಮ್ ಕಣ್ಣುಗಳನ್ನ ಮುಚ್ಚಿ ಮತ್ತೆ ಮನ್ಸಲ್ಲಿ ಯಾವ್ದಾದ್ರು ಒಂದು ತಿನ್ನೋ ವಸ್ತುನ ನೆನ್ಪ್ ಮಾಡ್ಕೊಳ್ಳಿ. ಇವ್ರ ಎಲ್ರಿಗೂ ಈ ವಿಷಯ ತುಂಬಾನೇ ವಿಚಿತ್ರ ಅನ್ಸ್ತು. ಆದ್ರೆ ಕೂಡ ಯಾಕಂತ ಗೊತ್ತಿಲ್ಲ, ಅವ್ರ ಎಲ್ರು ಅವ್ರ ಕಣ್ಗಳನ್ನ ಮುಚ್ಚಿದ್ರು ಮತ್ತು ಮನ್ಸಲ್ಲಿ ಒಂದು ತಿನ್ನೋ ವಸ್ತುನ ಯೋಚನೆ ಮಾಡ್ತಾರೆ. ಈಗ ನೀವೆಲ್ಲ ಕಣ್ ತೆಗಿಬಹುದು. ಇದನ್ ಕೇಳಿ ಅವ್ರ ಎಲ್ರೂ ಕಣ್ಣ ತೆರೀತಾರೆ. ಈಗ ಆ ಟೇಬಲ್ ನಲ್ಲಿ ಸುಶಾಂತ್ ಮುಂದೆ ಒಂದು ಆಪಲ್ ಇರುತ್ತೆ, ಕಾರ್ತಿಕ್ ಮುಂದೆ ಒಂದು ಬರ್ಗರ್ ಮತ್ತು ಜನಿಲಿಯಾ ಮುಂದೆ ಪಿಜ್ಜಾ ಮತ್ತು ರಸ್ಟಿ ಮುಂದೆ ಸ್ವಲ್ಪ ಚಾಕ್ಲೇಟ್ಸ್ ಗಳಿತ್ತು. ಈ ಎಲ್ಲ ವಸ್ತುಗಳನ್ನ ನೋಡಿ ಇವ್ರಿಗೆಲ್ಲ ಆಶ್ಚರ್ಯವಾಗುತ್ತೆ. ನೀವೆಲ್ಲ ಇದೇ ವಸ್ತುನ ಅನ್ಕೊಂಡ್ರಲ್ಲ, ಇದೆಲ್ಲ ಹೇಗ್ ಸಾಧ್ಯ? ನಿನಗ್ ಹೇಗ್ ಗೊತ್ತು ನಾನ್ ಚಾಕ್ಲೇಟ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ? ಇದೇ ಈ ಗೇಮು. ಸರಿ, ಈ ರೌಂಡ್ ಅಂತೂ ನಾನೇ ಗೆದ್ದೆ. ಈಗ 2ನೇ ರೌಂಡ್. ಇಷ್ಟು ಹೇಳಿ ಅವನು ಎಲ್ರೂ ಮುಂದೆ ಒಂದೊಂದು ಪೇಪರ್ ಮತ್ತು ಪೆನ್ ಗಳನ್ನ ಇಡ್ತಾನೆ ಮತ್ತು ಜೊತೆಗೆ ಒಂದು ಕಾರ್ಟನ್ ಬಾಕ್ಸ್ ಕೂಡ ಇಡ್ತಾನೆ. ನಿಮ್ಮೆಲ್ಲರ ಮುಂದೆ ಚೀಟಿಗಳಿದ್ಯಲ್ವಾ, ಆ ಚೀಟಿ ಒಳಗೆ ಯಾವ್ದನ್ ಬರಿಬೇಕು ಅಂದ್ರೆ ಅದನ್ ಕಂಡ್ರೆ ನಿಮ್ಗೆ ತುಂಬಾ ಭಯ ಆಗುತ್ತೆ. ಆಮೇಲೆ ಆ ಚೀಟಿಗಳನ್ನ ಕಾರ್ಟೂನ್ ಒಳಗೆ ಹಾಕಿ ಆಮೇಲೆ ನನ್ಗೆ ಹೇಳಿ, ಸರಿನಾ? ಇಷ್ಟು ಹೇಳಿ ಅವನು ಇನ್ನೊಂದು ದಿಕ್ಕಿನ ಕಡೆ ನೋಡ್ತಿರ್ತಾನೆ. ಆ 4ವರು ಆ ಚಿಟ್ಸ್ ಮೇಲೆ ಏನೋ ಬರೀತಾರೆ ಮತ್ತು ಕಾರ್ಟನ್ ಬಾಕ್ಸ್ ಒಳಗಡೆ ಹಾಕ್ತಾರೆ. ನಾವು ಚಿಟ್ಸ್ನ ಹಾಕಿದೀವಿ, ಇವಾಗ ಏನ್ ಮಾಡ್ಬೇಕು? ಇದನ್ ಕೇಳಿ ಅವನ್ ತಿರುಗಿ ನಗ್ತಾ ಇರ್ತಾನೆ. ಇವಾಗ ಶುರುವಾಗುತ್ತೆ ನಿಜವಾದ ಗೇಮ್. 1 ರಾತ್ರಿಗೆ ನಾನು ಕೇವಲ ಒಬ್ಬ ವ್ಯಕ್ತಿ ಜೊತೆಗೆ ಮಾತ್ರ ಆಟ ಆಡ್ತೀನಿ. ಆ ರಾತ್ರಿ ಶುರು ಆಗುತ್ತೆ ನಾಳೆಯಿಂದ. ಇಷ್ಟು ಹೇಳಿ ಅವನು ಒಂದು ಮಿಂಚಿನ ವೇಗದಲ್ಲಿ ಆ ಕಾರ್ಟನ್ನ ತಗೊಂಡು ಮನೆ ಒಳಗಡೆ ಹೋಗ್ತಾನೆ. ಆ ಮನೆ ಬಾಗ್ಲು ಕೂಡ ಕೇವಲ 1 ಸೆಕೆಂಡ್ ಅಲ್ಲಿ ಮುಚ್ಚೋಗುತ್ತೆ ಮತ್ತು ಮತ್ತೊಂದ್ಸಲ ಎಲ್ಲಾ ಕಡೆ ಶಾಂತವಾಗಿರುತ್ತೆ. ಅವನು ಕಣ್ಣು ಮುಚ್ಚಿ ತೆಗೆಯೋಷ್ಟರಲ್ಲಿ ಆ ಮನೆ ಒಳಗಡೆ ಹೇಗೆ ಹೋದ? ಅದು ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಕಾಣಿಸ್ತಿದೆ ಅಲ್ವಾ? ನನ್ಗಿವಾಗ ತುಂಬಾ ಹೆದರಿಕೆ ಆಗ್ತದೆ. ನನ್ಗೆ ಯಾವ ಗೇಮ್ ಆಡಕ್ ಇಷ್ಟ ಇಲ್ಲ. ಆ 4ವರೆಗೂ ಆ ಕ್ಲೌನ್ ನಗೋ ಧ್ವನಿ ಇಲ್ಲಿವರೆಗೂ ಕೇಳಿಸ್ಕೊಳ್ತಿತ್ತು.
ಮತ್ತು ಈ ನಾಲ್ವರು ಇಲ್ಲಿಂದ ಹೊರಟೋದ್ರು. ಕೇಳಿ ಗೆಳೆಯರೆ, ನಾವ್ ಇದ್ರ ಬಗ್ಗೆ ಯಾರ ಹತ್ರ ಕೂಡ ಹೇಳೋ ಅವಶ್ಯಕತೆ ಇಲ್ಲ. ನಾವು ಮೊದ್ಲು ಹೇಗ್ ಜೀವನ ಮಾಡ್ತಿದ್ವೋ ಹಾಗೆ ಮಾಡೋಣ. ಹಾ, ನೀನ್ ಸರಿಯಾಗಿ ಹೇಳ್ತಿದ್ಯಾ. ಆದ್ರೂ ಕೂಡ ನಾವ್ ಒಬ್ರಿಗೊಬ್ರು ಕಾಂಟ್ಯಾಕ್ಟ್ ಅಲ್ಲಿ ಇರೋಣ. ಒಂದ್ ವೇಳೆ ಯಾರಿಗಾದ್ರೂ ಆ ಪೇಪರ್ ಮತ್ತೆ ಕ್ಲೌನ್ ಕಾಣಿಸಿದ್ರೆ ಅದರಿಂದ ಎಲ್ರಿಗೂ ವಿಷಯಗಳು ಗೊತ್ತಾಗುತ್ತೆ. ಇಷ್ಟು ಹೇಳಿ ಇನ್ನಾಲ್ವರು ಆ ಮೊಬೈಲ್ ನಂಬರ್ಸ್ ಗಳನ್ನೆಲ್ಲ ಎಕ್ಸ್ಚೇಂಜ್ ಮಾಡಿದ್ರು ಮತ್ತು ತಮ್ ತಮ್ ಮನೆ ಕಡೆಗೆ ಹೊರಟೋದ್ರು. ಮರುದಿನ ಸಂಜೆ ರಸ್ಟಿ ಕಾಲೇಜ್ ಮುಗಿಸ್ಕೊಂಡು ಮನೆಗ್ ಬರೋ ಅಷ್ಟ್ರಲ್ಲಿ ಅವಳಮ್ಮ ಕಿಚನ್ ಅಲ್ಲಿ ಅಡ್ಗೆ ಮಾಡ್ತಾ ಇದ್ಲು. ಅವಳು ಅವ್ರಿಗೇನು ಹೇಳ್ದೆ ಬಾತ್ರೂಮ್ ಒಳಗಡೆ ಹೋಗ್ತಾಳೆ ಮತ್ತು ತನ್ನ ಫೇಸ್ ನ ವಾಶ್ ಮಾಡ್ತಿರ್ತಾಳೆ. ಆಗ ಅವಳಿಗೆ ಅದೇ ಕ್ಲೌನ್ ನ ಧ್ವನಿ ಕೇಳ್ಬರುತ್ತೆ. ಇವತ್ತು ರಾತ್ರಿ ನೀನು ಒಂದ್ ರೌಂಡ್ ಆಡ್ಬೇಕಾಗುತ್ತೆ. ಕೇವಲ ಒಂದೇ ರೌಂಡು, ಕೇವಲ ಒಂದೇ ರೌಂಡು. ಅವಳಿಗೆ ತುಂಬಾನೇ ಆಶ್ಚರ್ಯವಾಗುತ್ತೆ ಮತ್ತು ಅವಳಿಗೆ ಅವಳ ಕಾಲ್ ಹತ್ರ ಏನೋ ಇದೆ ಅಂತ ಅನ್ಸುತ್ತೆ. ಮತ್ತೆ ಅವಳ ಕೆಳಗಡೆ ನೋಡಿದಾಗ ಅಲ್ಲಿ ಮೂರು ಕಾಕ್ರೋಚ್ಗಳಿತ್ತು. ಅವಳು ಬೇಗನೆ ಹಿಂದೆ ಬರ್ತಾಳೆ. ಆಗ ಮತ್ತೆ ಅವಳಿಗೆ ಅದೇ ಕ್ಲೌನ್ನ ನಗುವ ಧ್ವನಿಯು ಕೇಳ್ಬರ್ತಾ ಇರುತ್ತೆ. ಅವಳು ಹಿಂದೆ ತಿರುಗಿ ನೋಡಿದಾಗ ಅದು ಅವಳ ಮುಂದೇನೆ ನಿಂತಿತ್ತು. ಅದನ್ ನೋಡಿ ರಸ್ಟಿಗೆ ಎದೆ ನಿಂತ್ಕೊಂಡಿರೋ ಹಾಗನ್ಸ್ತು. ಆಗ ಆ ಕ್ಲೌನ್ ಬಾಯಿ ತೆರೀತಾನೆ. ಅವನ್ ಬಾಯಿಂದ ತುಂಬಾ ಕಾಕ್ರೋಚ್ಗಳು ಬಂದು ರಸ್ಟಿ ದೇಹಕ್ಕೆ ಸೇರ್ಕೊಳ್ಳುತ್ತೆ. ನಾನ್ ಗೆದ್ಬಿಟ್ಟೆ, ನಾನ್ ಯಾವ್ದೇ ಕಾರಣಕ್ಕೂ ನಿನ್ ಚೀಟಿ ನೋಡ್ಲೇ ಇಲ್ಲ, ಆದ್ರೂ ಕಂಡಿಡ್ದ್ಬಿಟ್ಟೆ. ನಿನ್ ಕಾಕ್ರೋಚ್ ಅಂದ್ರೆ ಭಯ ಅಂತ. ರಸ್ಟಿ ತುಂಬಾ ಜೋರಾಗಿ ಕಿರ್ಚ್ಕೊಳ್ತಾ ಇರ್ತಾಳೆ ಮತ್ತು ಆ ಕಾಕ್ರೋಚ್ ಗಳನ್ನ ತೆಗಿಯಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾ ಇರ್ತಾಳೆ. ಅವಳು ಬಾಗ್ಲು ತೆಗೆದು ಓಡ್ಬೇಕು ಅಂತ ಅನ್ಕೊಳ್ತಾಳೆ. ಆಗ ಆ ಕ್ಲೌನ್ ಅವಳನ್ನ ಹಿಡ್ಕೊಳ್ಳುತ್ತೆ. ಆ ಕ್ಲೌನ್ ಅದ್ರ ಬಾಯನ್ನ ಎಷ್ಟು ಜಾಸ್ತಿ ತೆಗ್ದಿತ್ತು ಅಂದ್ರೆ ಅದನ್ನ ನಾರ್ಮಲ್ ವ್ಯಕ್ತಿಗಳು ತೆಗಿಯಕ್ಕೆ ಆಗಲ್ಲ. ಅವನು ತನ್ನ ಚೂಪಾದ ಹಲ್ಲುಗಳಿಂದ ರಸ್ಟಿಗೆ ಹೇಗೆ ಕಚ್ಚತ ಅಂದ್ರೆ ಅಲ್ಲಿ ರಕ್ತದ ಸುರಿಮಳೆನೆ ಬಂದಿತ್ತು. ಮರುದಿನ ಜೆನಿಲಿಯಾಗೆ ಈ ವಿಷಯ ಗೊತ್ತಾಯ್ತು. ಅವಳು ಸುಶಾಂತ್ ಮತ್ತು ಕಾರ್ತಿಕ್ಗೆ ಕಾಲ್ ಮಾಡ್ತಾಳೆ. ಗೈಸ್, ನಿನ್ನೆ ರಾತ್ರಿ ರಸ್ಟಿ ಸತ್ತೋಗ್ಬಿಟ್ಲು, ಅದು ಅವಳ ಮನೆ ಬಾತ್ರೂಮ್ ಅಲ್ಲೇ. ಓ ಮೈ ಗಾಡ್, ಇದರರ್ಥ ನಮ್ಮ ಮೂರ್ ಜನದ ಜೀವನ ಅಪಾಯದಲ್ಲಿದೆ ಅಂತ. ನೀವುಗಳು ಸರಿಯಾಗಿ ಕೇಳಿಸ್ಕೊಳ್ಳಿ, ನಾನು ನನ್ನ ಆಫೀಸ್ನ ಮುಗಿಸಿ ನೇರವಾಗಿ ನಿಮ್ಮನ್ನೇ ಮೀಟ್ ಮಾಡ್ತೀನಿ. ಮೂವರು ಆರು ಗಂಟೆಗೆ ಸಿಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಸಂಜೆ ಹೊತ್ತಿಗೆ ಸುಶಾಂತ್ ತನ್ನ ಆಫೀಸ್ ಕೆಲಸನ ಮುಗಿಸ್ಕೊಂಡು ಮನೆಗಂತ ಹೋಗ್ತಾನೆ. ಅವನೀಗ ಆಫೀಸ್ ಲಿಫ್ಟ್ ಅಲ್ಲೇ ಇದ್ದ. ಆಕಸ್ಮಿಕವಾಗಿ ಲಿಫ್ಟ್ ಲೈಟ್ಸ್ ಆಫ್ ಆಗುತ್ತೆ. ಅಯ್ಯೋ, ಈ ಲೈಟ್ ಏನಾಯ್ತು? ಅವನ್ಗೆ ಅದೇ ಕ್ಲೌನ್ ನಗೋ ಧ್ವನಿ ಹಿಂದ್ಗಡೆಯಿಂದ ಕೇಳ್ ಬರುತ್ತೆ. ಅವನ್ಗೆ ತುಂಬಾನೇ ಭಯ ಆಗುತ್ತೆ. ಕಬಡಿ ಕಬಡಿ, ಯಾರಾದ್ರೂ ಇದ್ದೀರಾ? ಈಗ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತು ನೀನು ಗೇಮ್ನ ಒಂದ್ ರೌಂಡ್ ಆಡಬೇಕು. ಸರಿಯಾಗಿ 11 ಗಂಟೆಗೆ ತಯಾರಾಗಿರು. ಲಿಫ್ಟ್ ಓಪನ್ ಆಗಿದ ತಕ್ಷಣ ಸುಶಾಂತ್ ತುಂಬಾನೇ ಹೆದರಿಕೆಯಿಂದ ಓಡೋಗ್ತಾನೆ. ಅವನ್ ಕೆಲವೇ ಕ್ಷಣದಲ್ಲಿ ಅವಳಿಗೆ ಬಂದ್ಬಿಟ್ಟ. ಎಲ್ಲಿ ಅವರು ಮೀಟ್ ಆಗ್ಬೇಕಂತ ಹೇಳಿದ್ರು ಅಲ್ಲೇ. ಅದು ಕ್ಲೌನು. ಅಯ್ಯೋ, ನೀನ್ ತುಂಬಾ ಭಯ ಪಟ್ಟಿರೋ ತರ ಇದೆ. ಆ ಕ್ಲೌನ್ ನನಗೆ ಲಿಫ್ಟ್ ಅಲ್ಲಿ ಸಿಕ್ತು. ಅವನ್ ಹೇಳ್ದ ಇವತ್ ರಾತ್ರಿ 11 ಗಂಟೆಗೆ ನನ್ ಜೊತೆ ಅವನು ಗೇಮ್ ನ ಒಂದ್ ರೌಂಡ್ ಆಡ್ತಾನೆ ಅಂತ. ಓ ಗಾಡ್, ನನ್ಗೆ ಇವಾಗ ಅನ್ಸ್ತಾ ಇದೆ ನಾನು ಆ ಜಾಗಕ್ಕೆ ಯಾಕೆ ಹೋದೆ ಅಂತ. ನನ್ನ ನಾನು ಅವನಿಂದ ಹೇಗ್ ಕಾಪಾಡ್ಕೊಳ್ಳಿ? ನೋಡಿ, ಅವನು ನಮ್ಮನ್ನ ನೇರವಾಗಿ ಸಾಯಿಸ್ಬೇಕು ಅಂತಿದ್ರೆ ನಾವ್ ಎಲ್ಲಿದ್ರು ಸಾಯಿಸಬಹುದಾಗಿತ್ತು. ಆದ್ರೆ ಮೊದ್ಲು ಅವನ ನಮ್ಮನ್ನ ಅಲ್ಲಿ ಕರ್ಕೊಂಡ್ ಬಂದ, ಆಮೇಲೆ ನಮ್ಮ ಹತ್ರ ಚೀಟಿಗಳನ್ನ ಬರೆಸ್ದ. ಒಂದ್ ನಿಮಿಷ, ನನ್ಗಿವಾಗ ಸ್ವಲ್ಪ ಅರ್ಥ ಆಗ್ತಿದೆ. ಅವನು ನಮ್ ಬಗ್ಗೆ ಆ ಚೀಟಿ ಮೇಲೆ ಬರ್ಸ್ಕೊಂಡಿದ್ದಲ್ವಾ, ನಮ್ಗೆ ಯಾವ್ದ್ರಿಂದ ಭಯ ಆಗುತ್ತೆ ಅಂತ. ಮತ್ತೆ ಅವನು ಹೇಳಿದ್ದ ಅವನು ಒಂದು ರಾತ್ರಿಯಲ್ಲಿ ಒಂದೇ ವ್ಯಕ್ತಿ ಜೊತೆ ಗೇಮ್ ರೌಂಡ್ ಆಡ್ತಾನೆ ಅಂತ. ಮತ್ತು ಹಿಂದಿನ ರಾತ್ರಿಯಲ್ಲಿ ರಸ್ಟಿ ಸತ್ತೋದ್ಲು ಮತ್ತೆ ಅವಳ ಬಾಡಿ ಪಕ್ಕದಲ್ಲಿ ತುಂಬಾನೇ ಕಾಕ್ರೋಚ್ ಗಳು ಸಿಕ್ಕಿತ್ತು. ನನ್ಗನ್ಸುತ್ತೆ ರಸ್ಟಿಗೆ ಕಾಕ್ರೋಚ್ ಇಂದ ಭಯ ಆಯ್ತು ಅಂತ. ಇದರರ್ಥ ನಾವು ಯಾವ್ದಕ್ಕೆ ಭಯ ಪಡ್ತೀವೋ ಅವನು ಅದರಿಂದ ನಮ್ಮನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದಾನೆ. ಹಾ, ಇದ್ರ ಅರ್ಥ ಇನ್ನೊಂದು ಕೂಡ ಇದೆ. ನಾವ್ ಏನಾದ್ರೂ ಆ ಮನೆ ಒಳಗಡೆ ಹೋಗಿ ಆ ಬಾಕ್ಸ್ ಅಲ್ಲಿದ್ದ ನಮ್ ಚಿಟ್ಸ್ನೆಲ್ಲ ನಾವ್ ತೆಗ್ದ್ರೆ ಈ ಗೇಮ್ ಮುಂದೆ ನಡೆಯೋದೇ ಇಲ್ಲ.
ಏನ್ ಹೇಳ್ದೆ? ಅಲ್ಲಿಗೆ ಹೋಗ್ಬೇಕಾ? ನನ್ಗಂತೂ ಒಂದ್ ಧ್ವನಿ ಕೇಳಿದ್ರೆ ಭಯ ಆಗ್ತಿದೆ. ನನ್ಗಲ್ಲಿ ಹೋಗಕ್ಕೆ ಸ್ವಲ್ಪ ಧೈರ್ಯ ಇಲ್ಲ. ಆದ್ರೆ ನಮ್ಗೆ ನಮ್ ಪ್ರಾಣದ ಮೇಲೆ ಆಸೆ ಇದ್ರೆ ನಾವ್ ಅಲ್ಲಿ ಹೋಗ್ಲೇಬೇಕು. ಸುಶಾಂತ್ ಗೆ ತುಂಬಾನೇ ಭಯ ಆಗಿತ್ತು. ಅದಕ್ಕೆ ಅವನು ಅವರಿಬ್ರನ್ನ ಬಿಟ್ಟು ಅಲ್ಲಿಂದ ಹೊರಟೋದ. ಈಗ ಇವರಿಬ್ರು ಆ ಮನೆ ಕಡೆಗೆ ಹೋಗ್ತಾರೆ. ಈ ಮನೆ ಇವತ್ತಿಗೂ ಕೂಡ ತುಂಬಾನೇ ಭಯಾನಕವಾಗಿ ಕಾಣಿಸ್ಕೊಳ್ತಾ ಇತ್ತು. ಅವರಿಬ್ರು ಆ ಬಾಗಿಲನ್ನ ತೆಗೆದ ತಕ್ಷಣ ಅವ್ರಿಗೆ ಅದೇ ಜೋಕರ್ನ ನಗೋ ಧ್ವನಿ ಕೇಳ್ಬಂತು. ಅವನು ಅವನು ಇಲ್ಲೇ ಇದ್ದಾನೆ. ಅವ್ನ್ ನಮ್ಮನ್ನ ಇವತ್ ಸಾಯಿಸಕ್ಕಾಗಲ್ಲ. ಇವರಿಬ್ರು ತುಂಬಾನೇ ಧೈರ್ಯದಿಂದ ಒಳಗ್ ಹೋಗ್ತಾರೆ. ಈಗ ಇವ್ರ ಮುಂದೆ ಎರಡು ಬಾಗಿಲುಗಳಿರುತ್ತೆ. ಈ ಎರಡರಲ್ಲಿ ಯಾವ್ದನ್ ತೆಗೆಯೋಣ? ಇದು ಒಂದು ಗೇಮ್ ತರ ಅನ್ಸ್ತಾ ಇದೆ. ಕಾರ್ತಿಕ್ ತುಂಬಾನೇ ಧೈರ್ಯದಿಂದ ಒಂದು ಬಾಗಿಲನ್ನ ತೆಗಿತಾನೆ. ಮತ್ತು ಅವನ್ ಮುಂದೆ ಇರೋ ದೃಶ್ಯನ ನೋಡಿ ಅವನ್ಗೆ ತುಂಬಾನೇ ಆಶ್ಚರ್ಯವಾಗುತ್ತೆ. ಅವ್ರು ನೋಡ್ತಾರೆ ಒಂದು ವ್ಯಕ್ತಿ ತನ್ನ ಕಾಲಿನ ಬಲದಿಂದ ಹಗ್ಗದಲ್ಲಿ ನೇತಾಡ್ತಿರೋದನ್ನ. ಆ ಕ್ಷಣನೇ ಅವರಿಬ್ರು ಬಾಗಿಲನ್ನ ಮುಚ್ಕೋತಾರೆ. ಅವರಿಬ್ರು ಎದೆ ಬಡಿತ ತುಂಬಾನೇ ಜಾಸ್ತಿ ಆಗಿತ್ತು. ಮತ್ತು ಅವರಿಬ್ರು ತಮ್ಮ ಕಣ್ಣುಗಳಲ್ಲಿ ಭಯನ ನೋಡ್ಕೋತಾ ಇದ್ರು. ಇದನ್ ತೆಗೆಣ. ಇನ್ನೊಂದ್ ಬಾಗಿಲನ್ನ ತೆಗ್ದಾಗ ಅವರಿಬ್ರು ಒಂದು ಕೋಣೆ ಒಳಗಡೆ ಬರ್ತಾರೆ. ಆ ಕೋಣೆ ಒಳಗಡೆ ಅವರಿಬ್ರಿಗೂ ಅದೇ ಕಾರ್ಟೂನ್ ಬಾಕ್ಸ್ ಕಣ್ಣಿಗೆ ಕಾಣಿಸುತ್ತೆ. ಇದೇ ಆ ಬಾಕ್ಸ್. ಇನ್ನೊಂದ್ ಕಡೆ ಸುಶಾಂತ್ ತನ್ನ ಕೋಣೆ ಒಳಗಡೆ ಕೂತ್ಕೊಂಡು ತುಂಬಾ ಭಯದಿಂದ ಯೋಚನೆ ಮಾಡ್ತಿರ್ತಾನೆ. ಅವನು ತನ್ನ ಮನೆಯಲ್ಲಿ ಎಲ್ಲಾ ಲೈಟ್ಸ್ ಗಳನ್ನ ಉರಿಸಿದ್ದ. ಆಗ 11 ಗಂಟೆ ಆಗುತ್ತೆ. ಆಗ ಆಕಸ್ಮಿಕವಾಗಿ ಎಲ್ಲ ಲೈಟ್ಸ್ ಆಫ್ ಆಗುತ್ತೆ. ಅವನು ಕತ್ಲಲ್ಲಿ ಒಂದು ಗೋಡೆಗೆ ಹೊಡ್ಕೋತಾನೆ. ಆದ್ರೆ ಅವನ್ಗೆ ಸ್ವಿಚ್ ಬೋರ್ಡ್ ಸಿಗಲ್ಲ. ಆಗ ಅವನ್ ಕಿವಿಗಳಿಗೆ ಆ ಕ್ಲೌನ್ ನ ಧ್ವನಿಯು ಕೇಳ್ಬರುತ್ತೆ. ಅರೆ ವಾ, ಈ ರೌಂಡ್ ಅಂತೂ ನೀನು ತುಂಬಾ ಬೇಗ ಸೋತೋದೆ. ನಾನಂತೂ ಕಣ್ಣಿಡ್ದ್ಬಿಟ್ಟೆ, ನಿನಗ್ ಕತ್ಲೆ ಅಂದ್ರೆ ಭಯ ಅಂತ ಅಲ್ವಾ? ಇದನ್ ಕೇಳಿ ಸುಶಾಂತ್ ಗೆ ತುಂಬಾನೇ ಭಯ ಆಗುತ್ತೆ. ಆಗ ಆ ಕ್ಲೌನ್ ತಕ್ಷಣವೇ ಅವನ್ ಮುಂದೆ ಬರ್ತಾನೆ ಮತ್ತು ಸುಶಾಂತ್ ನ ಎದೆ ಮೇಲೆ ಕುತ್ಕೋತಾನೆ. ಈಗ ಈ ರೂಮ್ ನ ಎಲ್ಲ ಲೈಟ್ಸ್ ಆನ್ ಆಗುತ್ತೆ. ಮತ್ತು ಅವನ್ ಸುಶಾಂತ್ ನ ಕಣ್ಣಲ್ಲಿ ಕಣ್ಣಿಟ್ಟು ಅವನನ್ನೇ ನೋಡ್ತಾ ಇದ್ದ. ಬಿಡು ನನ್ನ. ಅದು ತನ್ನ ಬೆರಳುಗಳನ್ನ ಸುಶಾಂತ್ನ ಕಣ್ಣೊಳಗಡೆ ಹಾಕುತ್ತೆ ಮತ್ತು ಸುಶಾಂತ್ನ ಎರಡು ಕಣ್ಣುಗಳಲ್ಲಿ ರಕ್ತ ಬರುತ್ತೆ. ಇನ್ ಮುಂದೆ ನಿನಗೆ ಯಾವತ್ತು ಕತ್ಲೆ ಆಗೇ ಇರುತ್ತೆ. ನಿನಗೇಮ್ ಸೋತೆ. ಈಗ ನಿನ್ನ ನಾನು ಆರಾಮಾಗಿ ಸ್ವಲ್ಪ ಹೊತ್ತು ಒದ್ದಾಡಕ್ ಬಿಡ್ತೀನಿ, ಸರಿನಾ? ಈಗ ಸುಶಾಂತ್ ನೆಲದ ಮೇಲೆ ನರಳಾಡ್ತಿದ್ದ. ಈಗ ಸುಶಾಂತ್ಗೆ ಆ ಕ್ಲೌನ್ನ ಭಯಾನಕ ನಗು ಕೇಳ್ಬರ್ತಾ ಇತ್ತು. ಇನ್ನೊಂದ್ ಕಡೆ ಜನಲಿಯ ಮತ್ತು ಕಾರ್ತಿಕ್ ಆ ಬಾಕ್ಸ್ ನ ನೋಡ್ತಿರ್ತಾರೆ. ಅಲ್ಲಿ ಅವ್ರಿಗೆ ಅವ್ರು ಬರ್ದಿದ್ದ 4 ಚಿಟ್ಸ್ ಕಣ್ಣಿಗೆ ಕಾಣಿಸುತ್ತೆ. ಇದೇ ಆ ಕಾರ್ಟೂನ್ ಬಾಕ್ಸ್. ಆಗ ಕಾರ್ತಿಕ್ ತನ್ನ ಜೇಬಿನಿಂದ ಒಂದು ಲೈಟರ್ ನ ತಗೊಂಡು ಆ ಬಾಕ್ಸ್ ಒಳಗಡೆ ಹಾಕ್ತಾನೆ. ನಿಧಾನವಾಗಿ ಆ ಲೈಟರ್ ನ ಬೆಂಕಿಯಿಂದ ಆ ಇಡೀ ಕಾರ್ಟೂನ್ ಬಾಕ್ಸ್ ಹೊತ್ತಿ ಉರಿಯುತ್ತೆ. ನನಗನ್ಸುತ್ತೆ ಯಾರೋ ನನ್ನ ಮನೇಲಿದ್ದಾರೆ ಅಂತ. ಚೀಟಿಂಗ್ ಮಾಡ್ತೀರೇನ್ರೋ ಮುಟ್ಟಾಳ್ರಾ. ಆ ಕ್ಲೌನ್ ಅಲ್ಲಿಂದ ಮಿಂಚಿನ ವೇಗದಿಂದ ಹೊರಟೋಗ್ತಾನೆ ಮತ್ತು ತನ್ನ ಮನೆಗೆ ಬರ್ತಾನೆ. ಆ ಕ್ಲೌನ್ ಅವ್ರ ಮುಂದೆ ನಿಂತಿರೋದನ್ನ ನೋಡಿ ಕಾರ್ತಿಕ್ ಮತ್ತು ಜನಿಲಿಯಾಗೆ ತುಂಬಾನೇ ಭಯ ಆಗುತ್ತೆ. ಅವನು ಅವರಿಬ್ರನ್ನ ತಿನ್ನೋ ದೃಷ್ಟಿಯಲ್ಲಿ ನೋಡ್ತಾ ಇದ್ದ. ನೀವಿಬ್ರು ಚೀಟಿಂಗ್ ಮಾಡ್ಬಿಟ್ರಿ, ಚೀಟಿಂಗ್. ಅವನು ಆ ಕಾರ್ಟೂನ್ ಬಾಕ್ಸ್ ನ ಬೆಂಕಿನ ಹಾರಿಸ್ಬೇಕಂತಿದ್ದ. ಆಗ ಅವನು ಹೀಗೆ ಪ್ರಯತ್ನ ಪಡ್ತಿರುವಾಗ ಆ ಬೆಂಕಿ ಅವನ ಶರೀರವನ್ನೇ ಹತ್ತುತ್ತೆ. ನಡಿ ಹೋಗೋಣ ಇಲ್ಲಿಂದ. ಅವರಿಬ್ರು ತುಂಬಾ ವೇಗದಿಂದ ಮನೆಯಿಂದ ಹೊರಗಡೆ ಬರ್ತಾರೆ. ಅವರಿಬ್ರು ತಿರುಗಿ ನೋಡಿದಾಗ ಆ ಇಡೀ ಮನೆ ಬೆಂಕಿಯಲ್ಲಿ ಹೊತ್ತಿ ಉರಿತಾ ಇತ್ತು. ಮತ್ತು ಇವರಿಬ್ರು ಕಿವಿಯಲ್ಲಿ ಒಂದು ಧ್ವನಿ ಕೇಳ್ಬರ್ತಾ ಇತ್ತು. ನೀವುಗಳು ಚೀಟಿಂಗ್ ಮಾಡಿದ್ರೆ ಮತ್ತೆ ನಾನು ನಿಮ್ಗಳ ಜೊತೆ ಒಂದೊಂದು ರೌಂಡ್ ಖಂಡಿತ ಆಡ್ತೀನಿ, ಖಂಡಿತ ಆಡ್ತೀನಿ.